ಶಿವಮೊಗ್ಗದ ಕವಿ ಸತ್ಯನಾರಾಯಣರಾವ್ ಅಣತಿಯವರು ಇತ್ತೀಚೆಗೆ ಮಡಿಕೇರಿಗೆ ಬಂದಿದ್ದಾಗ ಅವರನ್ನು ನಿಲಯಕ್ಕೆ ಆಹ್ವಾನಿಸಿ ಅವರ ಕವನಗಳನ್ನು ಧ್ವನಿಮುದ್ರಿಸಿಕೊಂಡಿದ್ದೆವು. ಅವುಗಳನ್ನೀಗ ಕೇಳೋಣ. ಮೊದಲನೆಯ ಕವನ, ವಲಸೆ ಬರುವ ಹಕ್ಕಿಗಳು. ವಲಸೆ ಬರುವ ಹಕ್ಕಿಗಳು ನೆಲಸ ಬರುವುದಿಲ್ಲ. ಮರೆಯದೆ ಮುಗಿಲ ಜಾಡು ಹಿಡಿದು ಬಿಳಿಯೋ ಕರಿಯೋ ರೆಕ್ಕೆ ಹರಡಿ ಹಳದಿ ಕೆಂಪೋ ಕೊಕ್ಕನು ಚಾಚುತ ರವಿ ಶಶಿ ತಾರೆ ಕಣ್ಣಲ್ಲಿ ತುಂಬಿ ವಾರಿದಿ ಹಾರಿ ಬೆಟ್ಟ ಮೀರಿ ಮರವನೇರಿ ನೊಚ್ಚನೆ ಬದುಕಿನ ಹಚ್ಚನೆ ತಾಣಕ್ಕೆ ವಲಸೆ ಬರುತ್ತವೆ, ನೆಲಸ ಬರುವುದಿಲ್ಲ. ಪ್ರೀತಿಗೊಂದು ಗೂಡು ಕಟ್ಟಿ ಕಚ್ಚಿ ಹುಳಿ ಸಿಹಿ ಹಣ್ಣನು ಸುರತದ ಋತರಾಗದ ಜೋಡಿ ಹಸಿ ಬಿಸಿ ಭಾವದ ಹದ ಬೆದೆಗೂಡಿ ಚಿತ್ತೋತ್ಕರ್ಷಕ ಕಲರವದಲ್ಲಿ ಚೀ ಪೀ ಚಿಲಿಗೆ ಜೋಗುಳ ಹಾಡಲು ವಲಸೆ ಬರುತ್ತವೆ, ನೆಲಸ ಬರುವುದಿಲ್ಲ. ತಿಟ್ಟು ತಿರುವಿನ ಮಳೆ ಚಳಿಯಲ್ಲಿ ಹಾಲ್ದುಂಬಿದ ಕಾಳೂಟದ ಭೂಸಂಗಕ್ಕೆ ತಿಳಿ ನೀರಲಿ ಚಿಕ್ಕೆಗಳೊಡನಾಡಲು ತಾಯಿ ಕಾವೇರಿ ರಂಗಧಾಮಕ್ಕೆ ಸಂಘಾರಾಮಕ್ಕೆ ವಲಸೆ ಬರುತ್ತವೆ, ಹಕ್ಕಿಗಳು ನೆಲಸ ಬರುವುದಿಲ್ಲ. ಎರಡನೇ ಕವಿತೆ, ಹೂವು ಅಡಿಗಿತ್ತಿ. ಮೂಡಣದ ಮುಗಿಲು ಹೊತ್ತಿಕೊಳ್ಳುವ ಹೊತ್ತು ತುಂಗೆ ದಡದಲ್ಲಿ ಕುಕ್ಕರಗಾಲಲ್ಲಿ ಸಾಲು ಕೂರುವ ಕಾಲ ಗೂಡಲ್ಲಿ ಗುಟುಕಿಕ್ಕಿ ಹಾರುವ ಹಕ್ಕಿ ಹೊರಡುವಳು ಕಾಂಕ್ರೀಟು ಕಾಡಿಗೆ ಹೊಟ್ಟೆಯ ಪಾಡಿಗೆ. ಕಾಲ ಕಾಲದ ಮಲ್ಲಿಗೆ ಶಾವಂತೆ ಸಂಪಿಗೆ ಗುಲಾಬಿ ಕನಕಾಂಬರ ಮಾಲೆ ತಟ್ಟೆಯ ಹೊತ್ತು ನಿಮಗೆಷ್ಟು ತಮಗೆಷ್ಟು ಹೂವು ಕೊಡಲಮ್ಮ ಎಂದಾಡಿ ನಕ್ಕರೆ ಹಾರುವುದು ಬಿಳಿಯ ಕೊಕ್ಕರೆ. ಬಣ್ಣದ ಹೂಗಳ ಭಾವ ಮುಖದಲ್ಲಿ ಮೂಡುವುದು, ಮರೆಯಲಾಗದ ನೋವು ಎದೆಯಲ್ಲಿ ಅಡಗುವುದು. ಮುಖ ನೋಡಿ ಮೊಳ ಹಾಕುವುದಿಲ್ಲ ಇವಳು, ಇವಳ ಮುಖ ನೋಡುತ್ತಾ ಮೊಳವ ಮರವರೆಲ್ಲ. ಪುಟ್ಟ ಚೀಲದಲ್ಲಿಡುವ ಪುಡಿ ಪೈಸೆ ಲೆಕ್ಕ, ಹೊಟ್ಟೆ ಬಟ್ಟೆಗೆ ಗಂಡನ ಹೆಂಡಕ್ಕೆ ಮಕ್ಕಳಿಗೆ, ಕಾಫಿ ಮಾರುವನೊಡನೆ ಕಸ ಗುಡಿಸುವನೊಡನೆ ಮಾತಿಗೆ ಮಾತು ಮಿಡಿಯುವ ಪ್ರೀತಿಯ ಧಾತು. ಸಂಜೆ ಬಾನಂಚಿನಲ್ಲಿ ಉರಿವ ಕೆಂಡದ ತಾಪ, ಬಾಡಿದ ಹೂವನ ಹೊತ್ತು ಮರಳುವ ಮನದಲ್ಲಿ ನಾಳೆ 4 ಸುತ್ತು ಹೆಚ್ಚು ಮಾರಾಟವಾದೀತೆ ಎಂಬ ಆಸೆಯ ಭಾವ ಕಣ್ಣಂಚಿನಲ್ಲಿ ತೇವ. ಕೊಂಡ ಸಾಮಾನು ಸರಂಜಾಮಿನ ಬೆಲೆಗೆ ಬೆವತು ನಿತ್ಯ ನಡೆಯುವ ರಸ್ತೆಯ ಮಬ್ಬಿನಲ್ಲಿ ಕಂಟ್ರಿ ಪಬ್ಬಿನ ಎದುರು ಹುಬ್ಬು ಹಾರಿಸುವವರು ಇವಳ ಬಟ್ಟಲು ಕಣ್ಣಿಗೆ ಬದಲಿಸುವರು ದೃಷ್ಟಿ. ಗೂಡು ಸೇರಿದಾಗ ಪಟ್ಟಣದ ತಿಂಡಿಗೆ ಕಿತ್ತಾಡುವ ಬತ್ತುತಿ ಹಕ್ಕುಡಿಗಳು ಮತ್ತೇರಿ ರಸ್ತೆ ಅಳೆಯುತ್ತ ಬರುವ ಗಂಡನನ್ನು ಕೂಡುವ ಬಾಡಿದ ಮುಖ, ಮುಡಿವರಿಗೆ ಮಾತ್ರ ಕೊಂಡ ಹೂವಿನ ಸುಖ. ಮುಂದಿನ 2 ಚಿಕ್ಕ ಪದ್ಯಗಳು. ಒಂದು, ಸ್ವಪ್ನ ಸತ್ಯ. ಕಾಗೆ ಕೋಗಿಲೆ ಚಕ್ಕಂದವಾಡುವುದ ಕಂಡೆ ಕಂಡೆ ಭೂಮಿ ಆಕಾಶಕ್ಕೆ ಬೆಳೆದು ಇಳೆಯಲ್ಲಿ ನಕ್ಷತ್ರಗಳು ಹೊಳೆದು ನೀರು ಬೆಂಕಿಯ ನುಂಗಿ ಭುಗಿಲೆದ್ದ ಜ್ವಾಲೆಯನ್ನು ನರಿನಕ್ಕು ನರ ಊಳಿಡುವುದನ್ನು. ಎರಡನೇದು, ಕ್ಷಿತಿಜ. ಇರುಳೆಲ್ಲ ಸುರಿದ ಮಳೆಗೆ ಇಳೆ ಇಂಚಿಂಚು ಮೈಗರೆದು ಆಕಾಶವಾಗಿತ್ತು. ಮನೆ ಮಾರು ತರು ಗುಲ್ಮ ಎಲ್ಲ ಅಡ್ಡಿಯ ಮೀರಿ ಕ್ಷಿತಿಜವನ್ನು ಕಾಣುವ ಕಣ್ಣು, ಕ್ಷಿತಿಜವನ್ನೇ ಕೇಳುವ ಕಿವಿ, ಮೆಟ್ಟಿತ್ತು ಕಾಲು ಕ್ಷಿತಿಜವನ್ನು, ತಬ್ಬಿತ್ತು ತೋಳು ಕ್ಷಿತಿಜವನ್ನು. ಮುಂದಿನ ಪದ್ಯ, ಶಿಶಿರದ ಹಾಡು. ಶಿಶಿರದಲ್ಲಿ ಒಂದು ಕೋಗಿಲೆ ಕೂಗಿದರೆ ನಂಬಲಿ ಹೇಗೆ? ನನ್ನ ಅಂಗಳದಲ್ಲಿ ಕೂಗಿ ಕರೆದದ್ದು ಹೀಗೆ. ಬಾನಿಂದ ಇಳಿವ ಬೆಳ್ಳಿ ಎಳೆಗಳ ನೇಯ್ದು ನೆನಪು ಕೌದಿಯೊಳಗೆ ಹುದುಗಿ
ಹಬನುಡಿಯ ಹಾಡನ್ನು ಹಾಡೋಣ ಬಾನಲ್ಲೇ ಎಂದು ಸುರುಳಿ ಮುಂಗುರುಳಲ್ಲಿ ಆಡಿಸುತ್ತ ಬೆರಳು, ಕಣ್ಣಿನಲ್ಲಿ ಕಣ್ಣರಳಿ ಎದೆ ಬಿಚ್ಚಿ ಕುಣಿಮ ಪರಿ, ನೂಪುರದ ಗಿಲಿಗಿಚ್ಚಿ ಕೊಡು ಮೆಚ್ಚು ನಲ್ಲೇ ಎಂದು ಚಳಿ ಮೈಗೆ ಕಚುಗುಳಿ ಇಟ್ಟು ಅಂತರಂಗದ ಕೆಳಗೆ ಬಯಲ ಶ್ರುತಿ ಹಿಡಿದು ನಲ್ಮೆ ಆಟದ ಹಾಡು ಹಾಡೋಣ ನಲ್ಲೇ ಎಂದು ಕೂಗಿ ಕರೆದದ್ದು ನಂಬದಿರುವುದು ಹೇಗೆ? ಈಗ ಬಳ್ಳಿಗಾವೆಯ ಬೆಡಗು ಎಂಬ ಪದ್ಯ. ಗುಂಡಿ ಗೊಟರು ರಸ್ತೆ, ಸ್ಕೂಟರಿನ ಗುಟರು, ಹಳ್ಳಿ ಮನೆ ಹಂಚಿನ ಮೇಲೆ ಹರಡಿದ ಮೆಣಸಿನಕಾಯಿ ಕಂಡು ಕೆಂಗಣ್ಣು, 30-40 ಗಾಳಿಚಕ್ರದ ವೇಗ ಮನಸ್ಸಿನದು. ಮುಂಜಾನೆ ಕಾದಲನ ಹೊಂಗಿರಣ ಮೈದಡವಿ, ಬಳ್ಳಿಗಾವಿಯ ಕೆರೆಯ ಕುಮುದ ಮೈಗರದು, ಬಿಲ್ವಪತ್ರೆಯ ವನದ ಗಾಳಿ ಮೈದಾಳಿ ಮಾತು ವಿಭೂತಿ, ಅನಿಮಿಷಯ್ಯನ ಗುಡಿ ಅರಿವು ಘಂಟಾನಾದ, ಮಧುಕೇಶ್ವರನ ಮದ್ದಳೆಯ ನುಡಿ ಸಂವಾದದಲ್ಲಿ, ರಸ್ತೆ ಅಂಚಲಿ ಬಿಸ್ಕತ್ತು ಚಹದ ಸವಿ, ಹೊನ್ನಾಳಿ ಹೊಲಗಳಲ್ಲಿ ಹಾಲುದುಂಬಿದ ರಾಗಿ, ಕೆರೆಯ ತಿಳಿನೀರಿನಲ್ಲಿ ನೀಲಾಕಾಶ ಕರಿಗುಡ್ಡ, ಅಡಗಿತ್ತು ಸ್ಕೂಟರಿನ ಸದ್ದು. ಪದ್ಯ ಬ್ರಹ್ಮಗಿರಿ. ಏರಿ ಬ್ರಹ್ಮಗಿರಿ 1000 ಅದೆಷ್ಟೋ ಮೆಟ್ಟಲು ಮೀರಿ, ಕಣ್ಣು ಹಾಯಿಸಿದಷ್ಟು ಹಳದಿ ಹಸಿರು ತೂಗು ತೊಟ್ಟಿಲು, ಗಾಳಿ ಗಿರಣಿ ಜ್ಞಾನತಂತ್ರ, ಹರಿಸಿ ಮಿಣುಕು ಬೆಳಕು, ಕಣಿವೆ ಮನೆಗಿಷ್ಟು ಥಳುಕು, ಮೀರಿ ಬೇಕು ಬ್ರಹ್ಮ ಮಂತ್ರ, ಸಾಲು ಶಿಖರ ಲಿಂಗ ಏರು, ಭಾಗ ಮಂಡಲಾಂಗ ತೆರೆ ತೆರೆ, ಬೆಳಕಿನೆದೆ ತಬ್ಬು, ಹತ್ತಿ ಬ್ರಹ್ಮಾಂಡ ನೆತ್ತಿ. ಹೊಸ ವರ್ಷದ ಕ್ಯಾಲೆಂಡರ್ ಎಂಬ ಒಂದು ಚಿಕ್ಕ ಪದ್ಯ ಕೇಳಿ. ಹೊಸ ವರ್ಷದ ಕ್ಯಾಲೆಂಡರ್ 15 ದಿನ ಮುಂಚೆ ಗೋಡೆಯನ್ನು ಅಲಂಕರಿಸಿದಾಗ 12 ಪುಟ ತುಂಬಿ ಬೀಗುತ್ತಿತ್ತು. ಕೊನೆಯ ಪುಟದ ಹಳೆಯ ಕ್ಯಾಲೆಂಡರ್ ಸಣ್ಣಗೆ ನಕ್ಕು, ಜನವರಿಯಲ್ಲಿ ನನ್ನದೂ 12 ಪುಟವಿತ್ತು ಎಂದಿತು. ಪುನರುತ್ಥಾನ. ಕಣ ಕಣ ಮಣ್ಣು ಕುಣಿದು ಕುಪ್ಪಳಿಸುವುದು, ಚಿಗುರಿ ದಾಂಗುಡಿ ಇಟ್ಟು ನೆರೆಯುವುದು ನಲ್ಮೆ, ನಿನ್ನ ಫಳಫಳ ಬೆಳಕು ನರ ನಾಡಿ ಜೀವಸ್ವರಗಳಲ್ಲಿ. ಓ ಸೂರ್ಯದೇವ, ಬೈಗು ಬೆಳಗು ವರ್ಣಸ್ನಾನ, ನಿತ್ಯ ಪುನರುತ್ಥಾನ, ಉರಿಸುವ ಚಂದ್ರ. ಏನಯ್ಯ ಚಂದ್ರ, ಅದ್ಯಾವ ಕಾಲದಿಂದ ಅದೆಷ್ಟು ಹೃದಯಗಳನ್ನು ಕೂಡಿಸಿದೆ, ಮತ್ತಷ್ಟನ್ನು ಅಗಲಿಸಿದೆ. ನೀನು ಮಾತ್ರ ಎಂದಿನಂತೆ ತಣ್ಣನೆ ಬೆಳಗುತ್ತಾ ಉರಿಸುತ್ತಿದ್ದೀಯಲ್ಲ ಹೃದಯಗಳನ್ನು. ಕೊನೆಯ ಕವಿತೆ ನಿಜದ ಸಿರಿ. ಮಾತು ಜ್ಯೋತಿಯ ಪ್ರಭುವೆ, ನಿನ್ನ ಮದ್ದಳೆಯ ಧೃತುಗತಿಗೆ ಸೋತ ಘಲಿರು ಗೆಜ್ಜೆಯ ನಾದ, ಜಾಜಿ ಮಲ್ಲಿಗೆ ಮಾವು ಸಂಪಿಗೆ ಸೌರಭದ ಮೌನ ಮಧು, ಸಂಗಮಕ್ಕೆ ಪಡಿ ನುಡಿದ ಬೆರಗೆ, ಲಿಂಗಲೀಲೆಯ ಸಲಿಲದಲ್ಲಿ ಮಿಂದು ಕದಳೀ ಗರ್ಭದಲ್ಲಿ ಕುಡಿಯೊಡೆದ ಶೂನ್ಯ, ಪೂರ್ಣಿಮೆಯ ರಸಸಿದ್ಧ ಅನಿರ್ಬದ್ಧ, ಉಕ್ಕಿನಲುಗಿನ ಸೊಕ್ಕ ಮುರಿದು ಪದಾರ್ಥದರ್ಥವ ಮೀರಿ ಮೆರೆದ ಮನುಜ ಸೀಮೆಯ ಹೊಲಬ, ಅರಿತ ಗುರುವೆ ನಿಜದ ಒಲವಿನ ಸಿರಿಯೆ. ಈವರೆಗೆ ಸ್ವರಚಿತ ಕವನ ವಾಚನ ಮಾಡಿದವರು ಸತ್ಯನಾರಾಯಣ ರಾವ್ ಅಣತಿ.